Hi children, myself Srimati Shantamma JJHPS Jalari. Today, let me teach the 5th class, first lesson, unit number 1, prose, love for animals. Okay, are you seeing this board? In related to the love for animals, there is the task 1 activity. Okay, what is that? That is word pyramid. Are you seeing this word pyramid? Let me complete this word pyramid. Here they are given some letters. Now complete this box or word pyramid. The first letter they are given O. Now it will become one animal name. This word pyramid consider are related to the some animals names. Okay. The first letter is O. What is the animal name and starting from the O letter? That is ox. Okay. O-X, ox. And the second, which animal will comes between the O? Fox or cow. Let me write the cow name. C-O-W. And the third row, G-O-A-T. Go. And the fifth row is H O R S E. Okay, this is 5 letters word. The animal is H O R S E, horse. And the second next is monkey. And the next row is how many boxes are here? 1, 2, 3, 4, 5, 6, 7. Okay. Gorilla. G-O-R-I-L-L-A. Gorilla. And the next row is kangaroo. K-A-N-G-A-R-O-O. Kangaroo. And the last one is crocodile. C-R-O-C-O-D-I-L-E. Okay. All of you have in the textbook. Now you can write these pyramid words in your notebook. Okay. This is the task 1 related to the love for animals. And the task 2 is, what is the task 2? Here in the first row they are given the serial numbers and the animal name. How is it is useful to us? Okay, let me take one example. Ox. Okay, ox. How it is useful? It will plow the field. How it is useful? Plow the field. Plow the field. Okay, you can take the cow. The second animal is cow. The cow is, what is the use of the cow? It will gives us milk. How it is useful? Gives us milk. Okay. And the next example is goat. How it is helpful us? It will gives us milk and meat. Okay children, milk and meat. Okay, I think you all understood this 2 activity or task 1 and the task 2. You can write it in your textbook. Okay, let me start the lesson. Okay children, in first session we already learnt the 2 tasks related to the love for animals, that is the 1 word pyramid and the useful of the animals. Okay, let me continue the lesson. Okay, that is love for animals. Okay children,
See the textbook, page number 2, that is the love for animals, the first paragraph. I will read the lesson. Now you have to follow me. The school bell rings. It is 4:15 in the evening. Lucy and Nitin are returning home from school. They see a man walking with his pet dog. The man is trying to tell his dog something. The dog seems to be answering him by barking. Watching this, Lucy remembers Ramana Maharshi. Okay, children? In the first paragraph, there are some difficult words. Okay? I will explain the first paragraph. The school bell rings. It is 4:15 in the evening. Okay? In which time you are returning from the school, from the home? That is in the evening, 4:15. Okay? Here, the Lucy and the Nitin are the two children. They are returning from the school. Lucy and Nitin are returning home from school. They see a man walking with his pet dog. Okay? Are you seeing this man? The man is walking with his pet dog. Andre, Lucy matu Nitin en maadta idra andre, avaru 4 gante 15 nimisha sanje velige avaru shalayinda manege hintiruvanta samayadalli ಒಬ್ಬ ಮನುಷ್ಯ ಏನ್ ಮಾಡ್ತಾ ಇದ್ದ ಅಂದ್ರೆ ತನ್ನ ಒಂದು ಪ್ರೀತಿಯ ನಾಯಿಯೊಂದಿಗೆ ಅವನು ವಾಕಿಂಗ್ ಹೋಗ್ತಾ ಇದ್ದ. ದ ಲೂಸಿ ಅಂಡ್ ದ ನಿತಿನ್ ಆನ್ ದೇ ಸೋ ದ ಮ್ಯಾನ್ ಹೂ ಈಸ್ ವಾಕಿಂಗ್ ಅಲಾಂಗ್ ವಿತ್ ಇಸ್ ಪೆಟ್ ಡಾಗ್. ದ ಮ್ಯಾನ್ ಈಸ್ ಟ್ರೈಂಗ್ ಟು ಟೆಲ್ ಇಸ್ ಡಾಗ್ ಸಮಥಿಂಗ್. ದ ಮ್ಯಾನ್ ಈಸ್ ಟೆಲ್ಲಿಂಗ್ ಸಮಥಿಂಗ್ ಟು ಇಸ್ ಡಾಗ್. ಅವನು ತನ್ನ ನಾಯಿಯೊಂದಿಗೆ ಏನೋ ಒಂದು ಮಾತನಾಡ್ತಾ, ಒಂದು ಸಂಭಾಷಣೆ ಮಾಡ್ತಕ್ಕಂಥದ್ದು ಅವರಿಗೆ ಅರ್ಥ ಆಯ್ತು. The dog seems to be answering him by barking. The dog is barking and saying something. It is trying to say something. ಅದೇನು ಹೇಳ್ಬೇಕಂತ ಅನ್ನೋ ಒಂದು ಬೊಗಳಿಕೆಯಿಂದನ ತನ್ನ ಯಜಮಾನನಿಗೆ ಒಂದು ಪಿಸು ಮಾತಲ್ಲಿ ಹೇಳ್ತಾ ಇತ್ತು. ವಾಚಿಂಗ್ ದಿಸ್ ಲೂಸಿ ರಿಮೆಂಬರ್ಸ್ ರಮಣ ಮಹರ್ಷಿ. ಇದನ್ನ ನೋಡಿರ್ತಕ್ಕಂಥ ಒಂದು ದೃಶ್ಯನ ನೋಡಿದಂತ ಲೂಸಿ ಅವಳಿಗೆ ರಮಣ ಮಹರ್ಷಿಯವರ ಒಂದು ಜೀವನ ವೃತ್ತಾಂತದ ಬಗ್ಗೆ ಅವಳಿಗೆ ನೆನಪಿಗಂತು. ಶಿ ರಿಮೆಂಬರ್ಸ್ ರಮಣ ಮಹರ್ಷಿ. ಓಕೆ ಚಿಲ್ಡ್ರನ್, ಆರ್ ಯು ಸೀನ್ ದಿಸ್ ಫಸ್ಟ್ ಚಾಪ್ಟರ್ ಆರ್ ಫಸ್ಟ್ ಪ್ಯಾರಾಗ್ರಾಫ್? ಓಕೆ, ಲೆಟ್ ವಿ ಅಬ್ಸರ್ವ್ ದಿಸ್ ಬೋರ್ಡ್. ಹಿಯರ್ ಸಮ್ ನ್ಯೂ ವರ್ಡ್ಸ್ ರಿಲೇಟೆಡ್ ಟು ದಿಸ್ ಲವ್ ಫಾರ್ ಅನಿಮಲ್ಸ್. ಆರ್ ಯು ಅಬ್ಸರ್ವಿಂಗ್ ದಿಸ್ ನ್ಯೂ ವರ್ಡ್ ಫ್ರಮ್ ದ ಫಸ್ಟ್ ಪ್ಯಾರಾಗ್ರಾಫ್? ಬೆಲ್, ರಿಂಗ್, ಈವ್ನಿಂಗ್, ರಿಟರ್ನ್, ವಾಕಿಂಗ್, ಟ್ರೈ, tell something, bark, watch, remember. Okay, now write down the Kannada meaning for these words. Okay, thank you. This is Shantamma, JHPS, Jalahalli. Okay, Lucy remembers Ramana Maharshi. So Lucy tells about the Ramana Maharshi. They are discussing, they are conversation between each other. What their conversation? Lucy tell that, Nitin, do you know anything about Bhagavan Ramana Maharshi? Nitin, no, I don't. What is special about him? Lucy, Sri Bhagavan Ramana Maharshi loved animals and birds. Nitin, can you tell me more about Ramana Maharshi? Lucy, listen, even animals were attracted to him. He spoke to them just as he would speak with people. Okay, children, Lucy telling about Ramana Maharshi to Nitin. She asked that, Nitin, do you know anything about Bhagavan Ramana Maharshi? ಲೂಸಿ ಹೇಳ್ತಾಳೆ ಬರ್ತಾ ದಾರಿಯಲ್ಲಿ, ನಿತಿನ್, ನಿನಗೆ ರಮಣ ಮಹರ್ಷಿಯವರ ಬಗ್ಗೆ ಏನಾದರೂ ಗೊತ್ತೈತಾ ಅಥವಾ ತಿಳಿದಿದೆಯಾ ಅಂತ ಲೂಸಿ ಕೇಳ್ತಾಳೆ. ಆಗ ನಿತಿನ್ ಹೇಳ್ತಾನೆ, ನೋ,
I don't. Illa nanage gottilla. What is special about him? Yenu avardu visheshate yen irbodu Ramana Maharshi avar bagge? Lucy tells Sri Bhagwan Raman Maharshi loved animals and birds. Bhagwan Ramana Maharshi loves animals and birds very much. Avaru prani mattu pakshigal andre tumba ishta irthada avarige. Nitin heltare, can you tell me more about Ramana Maharshi? Lucy, can you say more about him? ನೀ ಏನಾದ್ರೂ ಆ ಒಂದು ರಮಣ ಮಹರ್ಷಿ ಅವ್ರ ಬಗ್ಗೆ ಹೆಚ್ಚಿನ ವಿಷಯ ನಿನ್ ಗೊತ್ತಿದೆಯಾ, ಅವ್ರ ಬಗ್ಗೆ ಏನ್ ತಿಳಿದೀಯ ಅದನ್ನ ನೀನ್ ಹೇಳ್ತೀಯ ಅಂತ ನಿತಿನ್ ಅವರು ಲೂಸಿ ಕೇಳ್ತಾರೆ. ಆಗ ಲೂಸಿ ಹೇಳ್ತಾಳೆ, ಲಿಸನ್ ನಿತಿನ್, ಈವನ್ ಅನಿಮಲ್ಸ್ ವೇರ್ ಅಟ್ರಾಕ್ಟೆಡ್ ಟು ಹಿಮ್. ಏನಂದ್ರೆ ಭಗವಾನ್ ರಮಣ ಮಹರ್ಷಿಯವರು ನೋಡಿದ ತಕ್ಷಣ ಪ್ರಾಣಿಗಳು ಮತ್ತು ಪಕ್ಷಿಗಳು ಅವರನ್ನ ಆಕರ್ಷಿಸಿಕೊಂಡು ಅವ್ರ ಹತ್ರ ಬರ್ತಾ ಇದ್ದು ಅಂತ. ಹಿ ಸ್ಪೋಕ್ಸ್ ಟು ದೆಮ್ ಜಸ್ಟ್ ಆಸ್ ಈ ವುಡ್ ಸ್ಪೀಕ್ ವಿತ್ ಪೀಪಲ್. ನಾವು ಹೇಗೆ ಜನರೊಂದಿಗೆ ನಾವು ಸಂಭಾಷಣೆ ಮಾಡ್ತೀವಿ ಅಥವಾ ಮಾತಾಡ್ತೀವಿ, ಹಾಗೆ ಅವರು ಪ್ರಾಣಿ ಮತ್ತು ಪಕ್ಷಿಗಳೊಂದಿಗೆ ತಮ್ಮ ಮಾತುಕತೆಯನ್ನ ಆಡ್ತಾ ಇದ್ರಂತ. ಸೊ ಓಕೆ, ನಿತಿನ್ ಟೆಲಿಂಗ್ ದಟ್ ಯು ಮೀನ್ ಜಸ್ಟ್ ಲೈಕ್ ದ ಮ್ಯಾನ್ ವಿ ಸಾ ಟಾಕಿಂಗ್ ಟು ಇಸ್ ಡಾಗ್. ಅವನ್ ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಒಬ್ಬ ಮನುಷ್ಯ ತನ್ನ ನಾಯಿಯೊಂದು ಹೇಗೆ ಮಾತಾಡ್ತಾನೆ ಹಾಗೇನಾ ಅಂತ ಲೂಸಿ ಕೇಳ್ತಾನೆ. ಲೂಸಿ ಟೆಲ್ ದಟ್ ಯಸ್, ಈ ಕಾಲ್ಡ್ ದ ಡಾಗ್ಸ್ ಬಾಯ್ಸ್. ಈ ಯೂಸ್ ಟು ಸೇ ಆರ್ ದ ಬಾಯ್ಸ್ ಈಟಿಂಗ್ ದೇರ್ ಫುಡ್. ಅವರು ಹೇಗೆ ಮಾತಾಡ್ತಿದ್ರೆ ಅಂದ್ರೆ ಅವ್ರ ನಾಯಿಯನ್ನ ನಾಯಿ ಅಂತ ಕರಿತಿಲ್ಲ, ಅವರು ನಾಯಿಗೆ ಆರ್ ದ ಬಾಯ್ಸ್ ಆರ್ ಈಟಿಂಗ್ ದೇರ್ ಫುಡ್ ಅಂದ್ರೆ ನಾಯಿಗಳು ಅಂತ ಅಂದೆ ಅವರು ಹುಡುಗರು ತಮ್ಮ ಊಟ ಮಾಡ್ತಾ ಇದ್ದಾರ ಅನ್ನೋ ಒಂದು ಭಾವಾರ್ಥದಲ್ಲಿ ಅವರು ಅಷ್ಟು ಸಂಬೋಧಿಸ್ತಾ ಇದ್ರು ಯಾರಿಗಂದ್ರೆ ಆ ಪ್ರಾಣಿಗಳಿಗೆ. ನಿತಿನ್ ದಟ್ ರಿಯಲಿ? ಲೂಸಿ ಯಸ್, ಅಂಡ್ ಈ ಕಾಲ್ಡ್ ಇಸ್ ಕೌ ಲಕ್ಷ್ಮಿ. ಈ ಯೂಸ್ ಟು ಸೇ ಗಿವ್ ಲಕ್ಷ್ಮಿ ಸಮ್ ರೈಸ್ ಅಂದ್ರೆ ಅವರು ಪ್ರಾಣಿಗಳನ್ನ ತಮ್ಮ ಒಂದು ಪ್ರೀತಿ ಹೆಸರಿನಿಂದ ಕರಿತಾ ಇದ್ರು. ಆ ಹಸುವಿಗೆ ಅವರು ಲಕ್ಷ್ಮಿ ಅಂತ ಕರೆದು ಗಿವ್ ಲಕ್ಷ್ಮಿ ಸಮ್ ರೈಸ್ ಅಂದ್ರೆ ಹಾಲನ್ನ ಕೊಡೋ ಅನ್ನೋ ಅರ್ಥದಲ್ಲಿ ಅವರು ಲಕ್ಷ್ಮಿ ಸ್ವಲ್ಪ ನೀನು. ಅಂಡ್ ನಿತಿನ್ ವೇರ್ ಡಿಡ್ ಕೀಪ್ ಆಲ್ ದೀಸ್ ಅನಿಮಲ್ಸ್ ಅಗೇನ್ ಈ ಆಸ್ಕಿಂಗ್ ಸಮ್ ಕ್ವಶನ್ ಟು ದ ಲೂಸಿ. ಲೂಸಿ ಟೆಲ್ ದಟ್ ದೀಸ್ ಅನಿಮಲ್ಸ್ ಲಿವ್ ಇನ್ ಇಸ್ ಆಶ್ರಮ್. ಈ ಆಲ್ವೇಸ್ ಫೆಡ್ ದ ಅನಿಮಲ್ಸ್ ಅಂಡ್ ದ ಬರ್ಡ್ಸ್ ಫಸ್ಟ್, ಈ ಏಟ್ ಓನ್ಲಿ ಆಫ್ಟರ್ ಫೀಡಿಂಗ್ ದೆಮ್. ರಮಣ ಮಹರ್ಷಿ ಅವರು ಏನ್ ಮಾಡ್ತಾರೆ, ಫಸ್ಟ್ ಪ್ರಾಣಿ ಪಕ್ಷಿಗಳಿಗೆ ಪೋಷಣೆ ಮಾಡಿದ ಮೇಲೆ ಅವರು ತಮ್ಮ ಆಹಾರವನ್ನು ಅವರು ಸ್ವೀಕರಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರು ಪ್ರಾಣಿ ಪಕ್ಷಿಗಳನ್ನ ಅವರು ಪ್ರೀತಿಸ್ತಾ ಇದ್ರು, ಇಷ್ಟಪಡ್ತಾ ಇದ್ರು. ಸೊ ಅಗೇನ್ ನಿತಿನ್ ಆಸ್ಕಿಂಗ್ ಒನ್ ಮೋರ್ ಕ್ವಶನ್ ದಟ್ ಈವನ್ ಬರ್ಡ್ಸ್. ಯಸ್, ರಮಣ ಮಹರ್ಷಿ ಕಾಲ್ಡ್ ದ ಪಿಕಾಕ್ಸ್ ಬೈ ಮೇಕಿಂಗ್ ಸೌಂಡ್ಸ್ ಆಫ್ ದೇರ್ ಕ್ರೈಸ್. Then they would go to him and eat the peanuts, rice and mangoes from his hands. ಆ ಪ್ರಾಣಿ ಪಕ್ಷಿಗಳು ಕೂಡ ತಮ್ಮ ಕೂಗುವಿನಿಂದ ಅವುಗಳನ್ನೆಲ್ಲ ಬರಮಾಡಿಕೊಂಡು ತಮ್ಮ ಅಂಗೈಯಲ್ಲಿ ಅವನ ಬಟಾಣಿ ಕಾಳುಗಳನ್ನ, ಮಾವಿನ ಹಣ್ಣುಗಳನ್ನ ಅಥವಾ ಸ್ವಲ್ಪ ಅನ್ನವನ್ನ ಅವರು ತಮ್ಮ ಕೈಯಾರೆ ಅವುಗಳಿಗೆ ತಿನ್ನಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಅವರು ಪಕ್ಷಿಗಳನ್ನು ಕೂಡ ಪ್ರೀತಿಸ್ತಾ ಇದ್ರು. ನಿತಿನ್ That is interesting, Lucy. Will you please tell me more interesting story about Ramana Maharshi and animals? Again, Nitin asking the Lucy that, Lucy, ni innu avar bagge solpa aasakti irthakkanta ee kathayanna innu solpa nee nanage heluthiya anta avalu matte Nitinge prashnayana maartale. Aga Lucy en maartale andre matte Ramana Maharshi avara ondu kathayanna munduvaristhale. What is that? Yes, listen. One day Maharshi was sitting on a hillside. A snake crawled over his legs. He didn't move nor show any fear. Later, someone asked him what he felt like when the snake crawled over his legs. He replied, cool and soft. What happened? One day Ramana Maharshi sitting on a hillside. ಅಂದ್ರೆ ಒಂದಿನ ರಮಣ ಮಹರ್ಷಿ ಅವರು ಏನ್ ಮಾಡಿದ್ರಂದ್ರೆ ಆ ಒಂದು ಬೆಟ್ಟದಡಿಯಲ್ಲಿ ಅವರು ಕುಳಿತಿರಬೇಕಾದ್ರೆ ಸ್ನೇಕ್ ಕ್ರೋಲ್ಡ್ ಓವರ್ ಇಸ್ ಲೆಗ್ಸ್, ಒಂದು ಹಾವು ಏನ್ ಮಾಡಿತು ಅವರ ಕಾಲಿಂದ ಹರಿದಾಡಿ ಹೋಯಿತು. ಈ ಡಿಡಂಟ್ ಮೂವ್
not show any fear. ಅವರು ಆ ಹಾವು ನುಸುಳಿ ಹೋದ್ರೂ ಸಹ ಅಲ್ಲಿಂದ ಅವರು ಸ್ವಲ್ಪವೂ ಸರಿಲಿಲ್ಲ ಅಥವಾ ಸ್ವಲ್ಪವೂ ಭಯ ಪಡಲಿಲ್ಲ. ಲೇಟರ್ ಸಮ್ವನ್ ಆಸ್ಕ್ಡ್, ಸ್ವಲ್ಪ ಸಮಯದ ನಂತರ ಅಲ್ಲಿ ಹೋಗ್ತಕ್ಕಂಥ ದಾರಿ ಒಬ್ರು ಕೇಳಿದ್ರು, ಏನ್ರಿ ಸ್ವಾಮಿಗಳೇ ಅಥವಾ ಋಷಿಗಳೇ ನಿಮಗೆ ಭಯ ಆಗ್ಲಿಲ್ವಾ ಹಾವನ್ ಕಂಡ್ರಿ ಅಂತ ಕೇಳಿದಾಗ, ವೆನ್ ದ ಸ್ನೇಕ್ ಕ್ರೌಲ್ಡ್ ಓವರ್ ಇಸ್ ಲೆಗ್ಸ್ ಈ ರಿಪ್ಲೈಡ್ ಕೂಲ್ ಅಂಡ್ ಸಾಫ್ಟ್. ಅವ್ರು ಏನ್ ಹೇಳಿದ್ರು ಅಂದ್ರೆ, ತಣ್ಣಗೆ ಮತ್ತು ಮೃದುವಾಗಿ ನನಗೆ ಒಂದು ಅನುಭವಕ್ಕೆ ಬಂತಂತಿದ್ರು. ಅಷ್ಟರ ಮಟ್ಟಿಗೆ ಅವರು ಆ ಪ್ರಾಣಿಗಳಿಗೆ ಪ್ರೀತಿಸ್ತಾ ಇದ್ರು. ಓಕೆ ನಿತಿನ್, ಮೈ ಗಾಡ್ ಐ ವುಡ್ ಹ್ಯಾವ್ ಎ ಕ್ರೈಡ್ ಅಂಡ್ ರನ್ ಅವೇ. ಡಿಡ್ ಯು ಎನಿ ಕಿಲ್ ದ ಸ್ನೇಕ್ಸ್ ಇನ್ ದ ಆಶ್ರಮ್? ಲೂಸಿ ಈ ರೀತಿ ಅವರು ಹಾವು ಹರಿದಾಡಿದ ನೋಡಿದ ತಕ್ಷಣ ನಿತಿನ್ಗೆ ಏನಾಯ್ತು ಅಂದ್ರೆ, ಇದನ್ನು ಕೇಳಿದ ತಕ್ಷಣ ಅವನು ಒಂದು ಕ್ಷಣ ರೋಮಾಂಚನಗೊಂಡು, ಹಾಗಾದ್ರೆ ಅವರ ಒಂದು ರಮಣ ಮಹರ್ಷಿಯವರ ಆಶ್ರಮದಲ್ಲಿ ಯಾವುದೇ ರೀತಿಯಾದ ಹಾವುಗಳನ್ನ ಅವರು ಕೊಲ್ಲುವುದಿಲ್ವೇ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ಲೂಸಿ ಹೇಳ್ತಾಳೆ, ರಮಣ ಮಹರ್ಷಿ ನೆವರ್ ಅಲೋಡ್ ಪೀಪಲ್ ಟು ಕಿಲ್ ಸ್ನೇಕ್ಸ್ ಇನ್ ಹಿಸ್ ಆಶ್ರಮ್ ಈ ಸೈಟ್. ಅವರು ರಮಣ ಮಹರ್ಷಿ ಅವರು ಯಾರಿಗೆ ಆದ್ರೂ ತಮ್ಮ ಆಶ್ರಮದಲ್ಲಿ ಬರ್ತಕ್ಕಂಥ ಯಾವುದೇ ಪಶುಗಳಾಗ್ಲಿ ಪ್ರಾಣಿಗಳಾಗ್ಲಿ ಅಥವಾ ಜೀವ ಜಂತುಗಳನ್ನ ಅವರನ್ನ ಕೊಲ್ಲಬಾರ್ದು ಅಂತ ಹೇಳ್ತಿದ್ರು. ಯಾಕಂದ್ರೆ ವಿ ಹ್ಯಾವ್ ಕಮ್ ಟು ದೇರ್ ಹೋಮ್ ಅಂಡ್ ವಿ ಹ್ಯಾವ್ ನೋ ರೈಟ್ ಟು ಟ್ರಬಲ್ ದೆಮ್, ವಿ ಹ್ಯಾವ್ ನೋ ರೈಟ್ಸ್ ಟು ಕಿಲ್ ದೆಮ್. ನಮಗೆ ಯಾವುದೇ ರೀತಿಯಾದ ಒಂದು ಸ್ವತಂತ್ರ ಇಲ್ಲ, ಯಾಕಂದ್ರೆ ವಿ ಆರ್ ಕೇಮ್ ಟು ದೇರ್ ಹೌಸ್, ನಾವು ಅವರ ಮನೆಗೆ ಬಂದಿರ್ತೀವಿ ಹೊರತಾಗಿ ಆ ನಾವು ಕಲ್ತಕ್ಕಂತ ಅಥವಾ ಅವುಗಳನ್ನ ಸಾಯಿಸ್ತಕ್ಕಂತ ಯಾವುದೇ ಒಂದು ಸ್ವಾತಂತ್ರ್ಯವನ್ನು ಹೊಂದಿರೋದಿಲ್ಲ ಅಂತ ಹೇಳ್ತಾ ಇದ್ರು. ದೇ ಡು ನಾಟ್ ಟ್ರಬಲ್ ಅಸ್, ಅವು ನಮಗೆ ತೊಂದರೆ ಕೊಡದೇ ಇದ್ರೆ ನಾವ್ಯಾಕೆ ಅವುಗಳಿಗೆ ತೊಂದರೆ ಕೊಡಬೇಕಂತ ರಮಣ ಮಹರ್ಷಿ ಅವರು ಹೇಳ್ತಾ ಇದ್ರು. ವಿ ಆರ್ ನಿಯರಿಂಗ್ ಅವರ್ ಹೋಮ್ಸ್, ಐ ವಿಲ್ ಕಂಟಿನ್ಯೂ ದ ಸ್ಟೋರಿ ಟುಮಾರೋ. ಲೂಸಿ ದೇ ಶೀಸ್ ನಿಯರ್ ಟು ಇಸ್ ಅವರ್ ಹೌಸ್. ಸೊ ನಿತಿನ್ ಸೇಸ್ ದಟ್ ಎಸ್ ಥ್ಯಾಂಕ್ಸ್ ಎ ಲಾಟ್, ಹೂ ಟೋಲ್ಡ್ ಯು ಆಲ್ ದಿಸ್ ಸ್ಟೋರೀಸ್? ಲೂಸಿ ಮೈ ಗ್ರ್ಯಾಂಡ್ ಮದರ್ ನೋಸ್ ಎ ಲಾಟ್ ಆಫ್ ಸ್ಟೋರೀಸ್, ಸಿ ಟೆಲ್ಸ್ ಅಸ್ ಸ್ಟೋರೀಸ್ ಎವ್ರಿ ಡೇ. ಬಾಯ್ ನಿತಿನ್, ದಟ್ ಈಸ್ ವಂಡರ್ಫುಲ್, ಟೆಲ್ ಮಿ ಮೋರ್ ಟುಮಾರೋ, ಸಿ ಯು ಬಾಯ್. ಅಂದ್ರೆ ನಿತಿನ್ ಏನ್ ಹೇಳ್ತಾ ಇದ್ನ ಅಂದ್ರೆ, ನಿನಗೆ ಈ ಎಲ್ಲಾ ಕಥೆಗಳನ್ನು ಯಾರು ಹೇಳ್ತಾರೆ ಅಂತ ಕೇಳಿದಾಗ ಲೂಸಿ ಹೇಳ್ತಿದ್ಲು, ನನ್ನ ಅಜ್ಜಿ ನನಗೆ ದಿನಾಲು ಒಂದೊಂದು ಕಥೆಗಳನ್ನ ಹೇಳ್ತಾಳೆ. ಸೊ ಲೆಟ್ ಬಿ ನೋ ಒನ್ ಮೋರ್ ಸ್ಟೋರಿ ಟುಮಾರೋ, ನೀನು ನಾಳೆ ಮತ್ತೊಂದು ಕಥೆಯೊಂದಿಗೆ ನನಗೆ ಹೇಳು ಅಂತ ಹೇಳ್ತಾರ. ಓಕೆ, ಆರ್ ಯು ಎಂಜಾಯ್ಡ್ ದಿಸ್ ಸೆಷನ್? ಥ್ಯಾಂಕ್ ಯು. ದಿಸ್ ಇಸ್ ಫಾರ್ ಶಾಂತಮ್ಮ, JHHPS ಜಾಲಾಳಿ.